सुंदर कार्यक्रम दिव्य सानिध्य वह नंदीपुर मठद अज्जनवर महेश्वर गुरु वेदिकल गण्य नानूच या तुम समय आगे एर निमी नानते विजयनगर कॉलेज अंदर लैंडमार्क फॉर दी होसपेटे गए विजयनगर कॉलेज बहुत विद्यार्थी होसपेटे जनप्रिय वैद्यर जनप्रिय इंजीनियर विजयनगर कॉलेज विजयनगर वीरेशैव कॉलेज अंगसंस्थे ना बहुत संतोष पड़ते ಯಾಕಂದ್ರೆ ನಾವು ಗವರ್ನಮೆಂಟ್ ಕಾಲೇಜಿನಲ್ಲಿ ನಮಗೆ ಬಹಳ ಬೇಸರ ಆಗುತ್ತೆ ಯಾಕಂದ್ರೆ ಸೌಲಭ್ಯಗಳ ಕೊರತೆ ಸರ್ಕಾರದಲ್ಲಿ ಸೌಲಭ್ಯಗಳ ಕೊರತೆ ತುಂಬಾ ಇರುತ್ತೆ ಆದ್ರೆ ನಮಗೆ ಬಹಳ ಸಂತೋಷ ಏನಂದ್ರೆ ಪ್ರಾಚಾರ್ಯರ ಮೇಲೆ ಒಬ್ಬ ಅಧ್ಯಕ್ಷರು ಮಾಡಿರ್ತಾರೆ ಈ ಒಂದು ವಿವಿ ಸಂಘದಲ್ಲಿ ಆ ಅಧ್ಯಕ್ಷರುಗಳು ಇಡೀ ಸಂಸ್ಥೆಯ ಜವಾಬ್ದಾರಿ ಅಂತ ಹೇಳ್ತಾರೆ ನಿಜವಾಗ್ಲೂ ನಿಮ್ಮನ್ನೆಲ್ಲ ನೋಡಿದ್ರೆ ನಮಗೆ ಬಹಳ ಸಂತೋಷ ಆಗುತ್ತೆ ಈಗ ಕೋಆರ್ಡಿನೇಷನ್ ಕೋಆಪರೇಷನ್ ಬಗ್ಗೆ ನಮ್ಮ ದುರ್ಗಣ್ಣ ಸರ್ ಬಹಳ ಚೆನ್ನಾಗಿ ಹೇಳಿದ್ರು ಜಪಾನ್ ನಲ್ಲಿ ಒಂದು ಸಣ್ಣ ಕಥೆ ಇದೆ ಒಂದೇ ನಿಮಿಷ ಹೇಳ್ಬಿಟ್ಟೆ ಪ್ರತಿ ವರ್ಷ ಜಪಾನ್ ನಲ್ಲಿ ಅವರು ಗೋಡೆಯನ್ನ ರಿನೋವೇಷನ್ ಮಾಡ್ತಾರೆ ಗೋಡೆ ಅಂದ್ರೆ ಕಾರ್ಡ್ಬೋರ್ಡ್ ಗೋಡೆ ಅಂತ ಒಬ್ಬ ಬುದ್ಧಿವಂತ ಒಂದು ವರ್ಷ ಮುಳೆ ಕಾರ್ಡ್ಬೋರ್ಡ್ ಅನ್ನ ಒಡೆದು ನಾನು ಚೇಂಜ್ ಮಾಡ್ಬೇಕಂತ ಹೋದಾಗ ಅಲ್ಲಿ ಮೊಳೆಗೆ ಹಲ್ಲಿ ಸಿಕ್ಕೊಂಡಿತ್ತು ಆಶ್ಚರ್ಯ ಆಗುತ್ತೆ ಅದು ಬದುಕಿರುತ್ತೆ ಏನಪ್ಪ ಈ ಹಲ್ಲಿ ಬದುಕಿದೆಯಲ್ಲ ಒಂದು ವರ್ಷ ಆಯ್ತು ನಾನು ಈ ಮೊಳೆ ಒಡೆದು ಅದ್ರ ಒಳಗಡೆ ಸಿಕ್ಕೊಂಡು ಒದ್ದಾಡ್ತಿದೆಯಲ್ಲ ಏನ್ ಬದುಕಕ್ಕೆ ಸಾಧ್ಯ ಆಶ್ಚರ್ಯ ಆಗ ನೋಡೋಣ ಅಂತ ವೇಟ್ ಮಾಡಿ ಒಂದು ಹತ್ತು ನಿಮಿಷ ವೇಟ್ ಮಾಡ್ತಾನೆ ದೂರ ಛೇದಲ್ಲಿ ಕೂತ್ಕೊಂಡು ಇನ್ನೊಂದು ಹಲ್ಲಿ ತನ್ನ ಬಾಯಲ್ಲಿ ಆಹಾರ ಇಟ್ಕೊಂಡು ಬಂದು ಅದು ಕೊಡ್ತಾ ಇತ್ತು ಆಗ ನಾವು ಆಶ್ಚರ್ಯ ಪಟ್ಟವು ಸಣ್ಣ ಜೀವಿಗಳು ಇಷ್ಟು ಕೋಆರ್ಡಿನೇಷನ್ ಇದೆ ನಮ್ಮ ಮನುಷ್ಯ ಪ್ರಾಣಿಗಳು ಯಾಕೆ ಸಾಕಾರ ಇಲ್ಲ ಈ ವಿಜಯನಗರ ಜಿಲ್ಲೆಯಲ್ಲಿ ಜಾತ್ಯಾತೀತಿಯನ್ನ ಮೆರಿಬೇಕಾಗಿತ್ತು ಜಾತಿಯನ್ನ ಮೆರೆದು ಬದುಕಬೇಕಾಗಿತ್ತು ಅದಕ್ಕೋಸ್ಕರ ವಿದ್ಯಾರ್ಥಿಗಳಿಗೆ ನಾನು ಒಂದು ಸಂದೇಶ ಕೊಡ್ತೇನೆ ಯಾರೂ ದಡ್ಡರಲ್ಲ ಯಾರು ಜಾಣರಲ್ಲ ಇಲ್ಲಿ ದಡ್ಡರು ಯಾಕಾಗ್ತಾರೆ ಅಂದ್ರೆ ಜಾಣರ ನಾನ್ ಕೋಆಪರೇಷನ್ ಜಾಣರೆಲ್ಲ ದಡ್ಡರಿಗೆ ಕರೆಕ್ಟ್ ಆಗಿ ಕೋಚ್ ಗೈಡ್ ಮಾಡಿಬಿಟ್ರೆ ಎಲ್ಲಾ ವಿದ್ಯಾರ್ಥಿಗಳು ರ್ಯಾಂಕ್ ಪಡ್ತಾರೆ ಅತಿ ವೇಗವಾಗಿ ಅತ್ಯಂತ ಅದ್ಭುತವಾಗಿ ಈ ವಿವಿ ಇಂಡಿಪೆಂಡೆಂಟ್ ಕಾಲೇಜು ಉತ್ತಮ ಫಲಿತಾಂಶ ಬಂದಿದೆ ಅಂದ್ರೆ ನಮ್ಮ ಹನುಮಂತ ಗೌಡರ ಟೀಮ್ ವರ್ಕ್ ಅಂತ ಕಳೆದ ಒಂದು 7-8 ವರ್ಷಗಳಲ್ಲಿ ರಾಜ್ಯಕ್ಕೆ ನಾವು ಸನ್ಮಾನ ಮಾಡಿದ್ವಿ ನಿಮ್ಮ ಅಮಿನಾಭಿ ಅನ್ನೋ ಒಂದು ವಿದ್ಯಾರ್ಥಿಯನ್ನ ರಾಜ್ಯಕ್ಕೆ ಕಾಮರ್ಸ್ ನಲ್ಲಿ 4ನೇ ಸ್ಥಾನ ತಂದಿದ್ದಾಳೆ ಅಂದ್ರೆ ಶೂನ್ಯ ಅಲ್ಲ ಅದಕ್ಕೆ ಈ ಗಣ್ಯರ ಎಲ್ಲಾ ಸಾಕು ಇವತ್ತೇನಿ ವೇದಿಕೆ ಮೇಲೆ ಕುಂತಿದ್ದಾರೆ ಯಾರು ಸಹಿತ ಬೈ ಬರ್ತ್ ಗೋಲ್ಡನ್ ಸ್ಕೂಲ್ ಇಂದ ಬಂದಿಲ್ಲ ಸ್ಟ್ರಗಲ್ ಫಾರ್ ಎಕ್ಸಿಸ್ಟೆನ್ಸ್ ಉಳಿವಿಕೆಗಾಗಿ ಹೋರಾಟ ಮಾಡಿ ಈ ವೇದಿಕೆಯಲ್ಲಿ ಕೂತ್ಕೊಂಡಿದ್ದಾರೆ ನೀವು ಇವರ ಮಾರ್ಗದರ್ಶನ ಪಡೆದರೆ ಡೆಫಿನೆಟ್ಲಿ ಸಹಿತ ನೀವು ಸಹಿತ ಮುಂದೆ ದೊಡ್ಡ ಮನುಷ್ಯರಾಗ್ತೀರ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಾ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ಧನ್ಯವಾದಗಳು.